ಮಹಾರಾಜರು ಏನು ದೂರು ಕೊಡಕ್ಕಾಗಿದ್ದಾರೆ, ಏನು ಆರೋಪ ಮಾಡ್ತಾರೆ? ಮೈಸೂರು ಮಹಾರಾಜರು ಹಿಂದೂಗಳನ್ನು ಬಿಟ್ಟರೆನ ಬಡ ವಿದ್ಯಾರ್ಥಿಗಳ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೈವೇಟ್ ಶಾಲೆಯಾಗಿ ಮೇಲ್ ಪ್ರೈವೇಟ್ ಶಾಲೆಯಾಗಿ ಇದಾಗಬೇಕು ಅಂತ ಜಗತ್ತು ಹೇಳುವುದರ ತಪ್ಪು. ಇವತ್ತು ಏನಾಗ್ತಾ ಇದೆ ಅಂತಂದರೆ ಆ 950 ಇರುವಂತಹ ರನ್ವೇ ಮೀಟರ್ಸು ಇವತ್ತು 350 ಹೇಗೆ ಅಂದರೆ 2014 ಬರ್ತೀವಿ ಕಾರಿಡಾರ್ ಯೋಜನೆ ಮಾಡಿದ್ದೇನೆ 44 ಕಾರಿಡಾರ್ ನೋಡಬಹುದು ಜಗತ್ತು ಏನು ಏನೋ ಒಂದು ರನ್ ಮೇಲೆ ಹೋಗಿದೆ. ಸೊ ಅಲ್ಲಿ ಆಲ್ಮೋಸ್ಟ್ 450 ಮೀಟರ್ ರನ್ವೇ ಬಂದು ಇಟ್ಕೊಂಡು ಹಾಗಾಗಿ ಸೌಂದರ್ಯವನ್ನು ಸಾವಯವ. ಅದ ನಂತರ ರೀಸೆಂಟಾಗಿ 2 ತಿಂಗಳ ಹಿಂದೆ ಒಂದು ಫ್ಲೈಟು ಸಂಪೂರ್ಣವಾಗಿ ನೀರಿನಿಂದ ಕಳ್ಕೊಂಡು ಎಲ್ಲ ಗೋಣಿಚೀಲದಲ್ಲಿ ಕೂತ್ಕೊಂಡು ಹೋದ್ರು. ಅಂದರೆ ಅದು ಒಂದು ಫ್ಲೈಟ್ ಶಾಲೆ ಸಂಪೂರ್ಣವಾಗಿ ಅನರ್ಹ, ಅಲ್ಲಿ ಫ್ಲೈಂಗ್ ಮಾಡೋಕ್ಕಾಗಲ್ಲ ಅಂತೇಳಿ ಸರ್ಕಾರ ಡಿಕ್ಲೇರ್ ಮಾಡಿಕೊಂಡು ಒಂದು ಕಮಿಟಿ ಸ್ಥಾಪನೆ ಮಾಡಿ ಚೀಫ್ ಸೆಕ್ರೆಟರಿಯವರೇ ಹೋಗಿ ಚೆಕ್ ಮಾಡಿದ್ರು. ಓಕೆ, ಇದು ರನ್ವೇ ಶಾರ್ಟೇಜ್ ಇದೆ, ಅದಾಗಿ ಆಕ್ಸಿಡೆಂಟ್ಗಳಾಗಿದೆ, ನಾವು ಎಕ್ಸ್ಟೆಂಡ್ ಮಾಡೋಣ ಅಂತೇಳಿ 170 ಎಕ್ಸ್ಟೆಂಡ್ ಮಾಡೋಕ್ಕೆ ಕೇಳಿದ್ರು. ಬಟ್ ಯಾರೂ ಅಲ್ಲಿ ಅಕ್ವೈರ್ ಒಪ್ಪಿಕೊಂಡಿಲ್ಲ. ಬಿಕಾಸ್ ಡೆವಲಪ್ಮೆಂಟ್ ಏರಿಯಾ ಆ್ಯಂಡ್ ಅಕ್ವೈರ್ ಮಾಡೋದಕ್ಕೂ ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ ಏನು ಅಂದರೆ ಯಾವುದಾದ್ರೂ ಪ್ರವಾಹದಲ್ಲಿ ಅಥವಾ ಯಾವುದಾದ್ರೂ ಒಂದು ಪ್ರಕೃತಿ ವಿಕೋಪದಲ್ಲಿ ಆದರೆ ಮಾತ್ರ ನೀವು ಜಮೀನನ್ನು ಅಕ್ವೈರ್ ಮಾಡ್ಕೊಳ್ಬೋದು. ಹಾಗಾಗಿ ಇಲ್ಲಿ ಅಕ್ವೈರ್ ಮಾಡುವ ಯಾವ ಸಾಧ್ಯತೆಯೂ ಇಲ್ಲದೆ ಇರೋ ಕಾರಣ ಏನು ಮಾಡಿದ್ರು ಅದನ್ನು ಹಂಗೆ ಬಿಟ್ಟು ಈಗ ಸರ್ಕಾರ ಏನು ಆಲೋಚನೆ ಮಾಡ್ತಾ ಇದೆ ಅಂದರೆ ಇದೇ PPP ಮಾಡಲ್ ಮಾಡೋಣ, ಪ್ರೈವೇಟ್ ಆ್ಯಂಡ್ ಪಬ್ಲಿಕ್ ಪಾರ್ಟ್ನರ್ಶಿಪ್. ಅಂದರೆ ಎಕ್ಸಾಂಪಲ್ UGC ಹೇಗಿದೆ ಹಾಗೂ ವಾಲ್ಡ್ ಕಪ್ ಏನಿದೆ ಆ ಥರ ಒಂದು ಲೀಸಿಗೆ ಕೊಟ್ಬಿಡೋದು, 99 ವರ್ಷ ಆದಮೇಲೆ ಆ ಜಮೀನು ಮತ್ತೆ ಬಿಡೋದು. ಸೊ PPMCಯವರು ಯೋಜನೆ ಬರ್ತಿದ್ದಾರೆ. ಸೊ ಈಗ ನಾವು ಕ್ಲಬ್ಗಳಲ್ಲಿ ನಮ್ಮನ್ನು ಬಿಡೋಲ್ಲ, ನಾಲ್ಕು ಕ್ಲಬ್ಗಳಲ್ಲಿ ನಮ್ಮನ್ನಾಗಲೇ ಸಾರ್ವಜನಿಕರಿಗೆ ಯಾರನ್ನ ಬಿಡಬೇಕು. ಸೊ ಅಂದರೆ ಅವರು ಅವ್ರ ಪ್ಲ್ಯಾನ್ ಏನು ಅಂತಂದರೆ ಜಮೀನನ್ನು ಕಬಳಿಸೋದು ಇಂಡೈರೆಕ್ಟ್ ವೇ. ಸೊ ಈ ಮನಸಂಚನ್ನು ಸ್ಟಾಪ್ ಮಾಡಿ ಯಾವ PPE ಮಾಡಲು ಡೆವಲಪ್ ಮಾಡೋದು ಬೇಕಿಲ್ಲ ಅಂತಹ ಓಕೆ ಶಾಲೆಯನ್ನು ರದ್ದು ಮಾಡಲೇಬೇಕು ಅಂತಂದರೆ ನಿಮಗೆ ಸಿಗುವಂತಹ ಜಾಗದಲ್ಲಿ ಒಂದು ಲಂಚ್ ಪ್ಲೇಸ್ ಕ್ರಿಯೇಟ್ ಮಾಡಿ ಈ ಕಡೆ ಕಮ್ಮನ್ ಪಾರ್ಕು ಮತ್ತು ಲಾಲ್ ಪಾರ್ಕ್ ಇದೆ, ಅದೇ ರೀತಿ ಎಲ್ಲ ಕಡೆ ಯಾವಾಗ ಒಂದು ಲಂಚ್ ಪ್ಲೇಸ್ ಇಲ್ಲ, ಒಂದು ಲಂಚ್ ಪ್ಲೇಸ್ ಮಾಡಿ ಇಲ್ಲ ಒಂದು ಥೀಮ್ ಪಾರ್ಕ್ ಮಾಡಿ ಮಾಡುವಂಥದ್ದು ಸಾಕಷ್ಟಿದೆ. ಹಾಗೂ ನಾವು ಏನೂ ಮಾಡಿಲ್ಲ ಅಂದರೆ ಬೀಡೆಯ ಸಂಪೂರ್ಣವಾಗಿ ಆಕ್ಯುಪೈ ಮಾಡಿಕೊಂಡು ಬೀಡೆಯ ಜಮೀನನ್ನು ಇಟ್ಕೊಂಡು ಅದನ್ನು ಬಿಟ್ಟು ನೀವು ಈಗ ನನ್ನ ಈ ಜಾಗವನ್ನು PPE ಮಾಡಲು ಕೊಡ್ತೀನಿ ಅಂತಂದರೆ ಅದು ಸಮಸ್ಯೆ ಕಟ್ಟಿರೋದ್ರೆ ಶಾಪಿಂಗ್ ಮಾಲ್ಗಳಾಗುತ್ತೆ, ಆ ಕಡೆ ಕ್ಲಬ್ಗಳಾಗುತ್ತೆ, ಅದು ಸಂಪೂರ್ಣವಾಗಿ ಖಾಸಗಿ ಪ್ರಾಪರ್ಟಿ ಆಗುತ್ತೆ. ಸೊ ಖಾಸಗಿ ಪ್ರಾಪರ್ಟಿ ಆಗುತ್ತೆ ತಾವು ಅಂದಾಜಿನ ಅವ್ರು ತಿಳ್ಕೊಂಡಂಗೆ ಲೆಕ್ಕ ಎಷ್ಟು ಆಗುತ್ತೆ. ಆಮೇಲೆ ಎಷ್ಟು ಕ್ಲಬ್ಗಳು 211 ಕ್ಲಬ್ಗಳು ಅದರಲ್ಲಿ 75 ಎಕರೆನ ಆಲ್ರೆಡಿ ಡಿಸೈನ್ ಮಾಡಲಿದ್ದು 25 ಕ್ಲಬ್ಗಳು ಮತ್ತು ಇನ್ನು 58 ಶಾಪಿಂಗ್ ಮಾಲು ಮತ್ತು ಯಾವ ಕಮರ್ಷಿಯಲ್ ಕಂಟೆಂಟ್ ಇದೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಅವರು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ನಾವೇ ಇಂಪ್ಲಿಮೆಂಟ್ ಮಾಡೋದ್ರ ಮುಂಚೆಗೇನೆ ಒಂದೊಂದು ಪ್ರಕರಣಕ್ಕೆ ಎಲ್ಲರ ಗಮನಕ್ಕೆ ತರಬೇಕು. ಅದಕ್ಕೆ ಮೊನ್ನೆ ಲೋಕಾಯುಕ್ತ ಗಮನಕ್ಕೆ ತಂದಿದ್ದೀನಿ, ರಾಜ್ಯಪಾಲರ ಗಮನಕ್ಕೆ ತಂದಿದ್ದೀನಿ, ಸರ್ಕಾರಿ ಜಾಗವನ್ನು ಉಳಿಸಿ ಈ ಒಂದು 575 ಎಕರೆ ಕಮರ್ಷಿಯಲ್ ಅವ್ರು ಮಾಡಿದ್ರು ಅಂದರೆ ಆ ಜಾಗಕ್ಕೆ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇನ್ನೂ CSO ಸೈನ್ ಪೆಂಡಿಂಗ್ ಇದೆ, ಅದ್ರ ನಂತರ ಸಮಿತಿ ಕೊಡ್ತಾರೆ. ಇಷ್ಟು ಏನು ವ್ಯವಹಾರಗಳಾಗುತ್ತೆ ಅದು ಸ್ಟಾಪ್ ಆಗಬೇಕು. ಯಾಕಂದರೆ ನಿನ್ನೆ ನರೇಂದ್ರ ಅವ್ರು ಹೇಳಿದ್ದಾರೆ, ಹೌದು ನಾವು 4 ಬಾರಿ ಕ್ಯಾಡ್ಸ್ ಸಮಿತಿಯಲ್ಲಿ ಮಾತಾಡಿದ್ದೀವಿ, ಆ ಪ್ರಸ್ತಾವನೆ ಚಾಲ್ತಿಯಲ್ಲಿದೆ, ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತಾರೆ. ಅಲ್ಲ ಸ್ವಾಮಿ, ನೀವು ಅಷ್ಟು ಈಸಿಯಾಗಿ ಮಾಡಬೇಕು ಅಂತೀರಲ್ಲ, 211 ಎಕರೆ ಬಡವರಿಗೆ ನೆನೆಸ್ತಾ ಇದ್ದೀರಾ? ಯಾವುದೋ ಒಬ್ಬ ನಮ್ಮ ಬಿಲ್ಡರು ಅಥವಾ ಮಂತ್ರಿಗಳು ಶಾಂತಿಯಾಗಿ ಅವರ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ನಿಲ್ಲಿಸೋದಕ್ಕೆ ತಾವು ಅದರ ವಾಯ್ಸ್ ರೈಸ್ ಮಾಡಬೇಕು, ಸ್ಟಾಪ್ ಮಾಡಬೇಕು, ಇಂತಹದಕ್ಕೆ ನೀವು ಪುಷ್ಟಿ ಕೊಡಬಾರ್ದು ಅನ್ನೋದನ್ನು ರಾಗಬೇಕು ಸಮಾಜದಲ್ಲಿ.